ಜೈ ಭಾರತ ಜನನಿಯ ತನು ಜಾತಿ ಜಯ ಹೇ ಕರ್ನಾಟಕ ಮಾತೆ ಜೈ ಭಾರತ ಜನನಿಯ ತನು ಜಾತಿ ಜಯ ಹೇ ಕರ್ನಾಟಕ ಮಾತೆ ಜಯ ಸುಂದರ ನದಿ ವನಗಳ ನಾಡೆ ಜಯ ಹೇ ರಸ ಋಷಿಗಳ ಬೀಡೆ ಜೈ ಭಾರತ ಜನನಿಯ ತನು ಜಾತಿ ಜಯ ಹೇ ಕರ್ನಾಟಕ ಮಾತೆ ಭೂದೇವಿಯ ಮಕುಟದ ನವಮಣಿಯೇ ಗಂಧದ ಚಂದದ ಹೊನ್ನಿನ ಗಣಿಯೇ ರಾಘವ ಮಧುಸೂದನರ ಅವತರಿಸಿದ ಭಾರತ ಜನನಿಯ ತನು ಜಾತಿ ಜೈ ಭಾರತ ಜನನಿಯ ತನು ಜಾತಿ ಜಯ ಹೇ ಕರ್ನಾಟಕ ಮಾತೆ ಜನನಿಯ ಜೋಗುಳ ವೇದದ ಘೋಷ ಜನನಿಗೆ ಜೀವವು ನಿನ್ನ ಆವೇಶ ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ ಕಪಿಲ ಪತಂಚಲ ಗೌತಮ ಜಿನನುತ ಭಾರತ ಜನನಿಯ ತನು ಜಾತಿ ಜೈ ಭಾರತ ಜನನಿಯ ತನು ಜಾತಿ ಜಯ ಹೇ ಕರ್ನಾಟಕ ಮಾತೆ ಶಂಕರ ರಮಣುಜ ವಿದ್ಯಾರಣ್ಯ ಬಸವೇಶ್ವರರಿಹ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನು ಜಾತಿ ಜೈ ಭಾರತ ಜನನಿಯ ತನು ಜಾತಿ ಜಯ ಹೇ ಕರ್ನಾಟಕ ಮಾತೆ ತೈಲ ಬಹೈಸರ ರಾಡಿದ ನಾಡೆ ಡಂಕಣ ಜಕಣರ ನೆಚ್ಚಿನ ಬೀಡೆ ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನು ಜಾತಿ ಜೈ ಭಾರತ ಜನನಿಯ ತನು ಜಾತಿ ಜಯ ಹೇ ಕರ್ನಾಟಕ ಮಾತೆ ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಳ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ ಜನಗಣ ಹೋಲುವ ದೊರೆಗಳ ಧಾಮ ಗಾಯಕ ವೈನಿಕರ ರಾಮ ಕನ್ನಡ ನುಡಿ ಕುಣಿದಾಡುವ ಗೇಹ ಕನ್ನಡ ತಾಯಿಯ ಮಕ್ಕಳ ದೇಹ ಭಾರತ ಜನನಿಯ ತನು ಜಾತಿ ಜಯ ಹೇ ಕರ್ನಾಟಕ ಮಾತೆ ಜೈ ಭಾರತ ಜನನಿಯ ತನು ಜಾತಿ annual sports meet 2019 and 20 come in front of the dais to receive the salute from our school children yes sir the systematic mock tests and it is started now program of this annual sports meet now the first house last year's defending champion Punga house the head boy master Prasidh 98 and Header boy Tapsira from 10th A in front of today's chief guest they are receiving the salute systematic salute from the children yes the Tunga house systematically crossed in front of the today's chief guest you can see the spirit of their salute and the systematic salute to the today's chief guest from 10th A in front of today's chief guest systematic salute to the chief guest left, right, left. Left, right, left. Left, right, left.
And the last house is the Kaveri house. From 10th B. And the head girl, Laksha Rai. From 9th B. In front of today's chief guest. Stretch your hand forward. Yes, sir. Successfully. Right. You are very. Yes. Shortly, they will complete this. March fast in front of today's chief guest. I see. Greatly honor to welcome our guest of honor. He is Mr. Anand Krishnan Yadav. Heartily welcome you for this today's function. Welcome you, sir. Please give our big round of applause to the chief guest, Mr. Ravi Naik. And one more our chief guest, Mr. Anand Krishna Yadav, President of Akhila Bharat Mahasabha Yuva Yadava. I welcome you, sir, on behalf of our school. Welcome you, sir. I also welcome our today's headmistress, our headmistress, Mrs. Naim Hamid. Welcome you. And our assistant teacher, Mr. Ravi Kumar Kodi, I welcome you all. Mr. K. Ramanashiti, please honor the today's chief guest by giving the flowers to them. Thank you, sir. Give them a big round of applause. Let's clap, go. Spirit of sports, that is the Krida Jyoti, it started from the pavilion, and I think a big round of applause to the Krida Jyoti. I request all the guests, please come in front of them, and I request here all the, we can see the young soldiers of our school, team marching, although it is finished, I think the sports Minister Master Manish taken the Krida Jyoti to the ground. Thank you very much. Children, please give them big round of applause. That is the most excited naming board of the school, that is the Vidya Rathna English Medium School. Now, on this moment, it is flying on the sky, flying of pigeons to the sky. I request. There is a tricolor balloons flying on the ground. Almost all these events till evening, it will successfully, very peacefully, it will finish. I think they are ready to fly the students. Please give them a big round of applause. So, like the pigeons here, also still evening. Bhusha, even though Krida was early, Bhagavishi, Krida Jyoti. ದೀಪ ಎಲ್ಲವನ್ನು ಬೆಳಗಿ ಈ ಕಾರ್ಯಕ್ರಮವನ್ನು ಇವತ್ತು ಬಹಳ ಸಂಭ್ರಮದಿಂದ ಸುಂದರವಾಗಿ ಎಲ್ಲವನ್ನು ಮಾಡ್ತಾ ಬಂದಿದ್ದೀರಿ. ಮಾರ್ಚ್ ಪಾಸ್ಟು ಸಹ ಬಹಳ ಚೆನ್ನಾಗಿ ಮಾಡಿದ್ದೀರಿ. ಕ್ರೀಡೆ ನಮಗೆ ಎಷ್ಟು ಪಾಠ ಮುಖ್ಯವೋ ಕ್ರೀಡೆ ಸಹ ಅಷ್ಟೇ ಮುಖ್ಯ ಅಂತೇಳಿ ನಿಮ್ಮ ಅಧ್ಯಾಪಕರು ಬಂದರಿಂದ ತಿಳ್ಕೊಂಡಿದ್ದೀನಿ. ಅದನ್ನು ನಾನು ಹೇಳಿದರೆ ಅಷ್ಟು ಚೆನ್ನಾಗಿ ಕಾಣಲ್ಲ. ನಾನು ಒಂದು ಮಾತು ಹೇಳಿಕೆ ಬಯಸ್ತೀನಿ, ಮನಸ್ಸಿದ್ರೆ ಮಾರ್ಗ ಅಂತೇಳಿ ಎಲ್ಲ ಟೀಚರ್ಸ್ನವರು ವಿದ್ಯಾರ್ಥಿಗಳಿಗೆ ಪ್ರಾರಂಭದಿಂದ ಹೇಳ್ತಾ ಬರ್ತಾರೆ, ಮನಸ್ಸಿದ್ರೆ ಮಾರ್ಗ, ನೀವು ಮನಸ್ಸು ಮಾಡಿದರೆ ಏನೂ ಸಹ ಮಾಡಬಹುದು ಅಂತ. ಕನ್ನಡದಲ್ಲಿ ಇಷ್ಟೇ, ಮನಸ್ಸಿದ್ರೆ ಮಾರ್ಗ ಅಂದರೆ ಪ್ರಾರಂಭವಾಗಿ ನೀವು ವಿದ್ಯೆಯನ್ನು ಕಲಿಯಬೇಕು. ವಿದ್ಯೆಯನ್ನು ಕಲಿತರೆ ನೀವು ಬುದ್ಧಿವಂತರಾಗ್ತೀರಿ. ಬುದ್ಧಿವಂತರಾದರೆ ಯಾವುದೇ ಉದ್ಯೋಗ ಮತ್ತು ಉದ್ದಿಮೆ ಎರಡೂ ಒಂದು ಸಹ ಪಡಿಬಹುದು. ಹಾಗೆ ಉದ್ಯೋಗ ಉದ್ದಿಮೆ ಎರಡನ್ನು ಪಡೆದರೆ ಇನ್ನೊಂದು ಹೂ ಇದೆ, ಊಟ, ಇದು ಸಹಕಾರಿಯಾಗ್ತದೆ. ಆದ್ದರಿಂದ ನಾವು ಶ್ರದ್ಧೆಯಿಂದ
ಕಲಿಬೇಕು. ಕಲಿಕೆಗೆ ಅಧ್ಯಾಪಕರಿಗೆ ಆಸಕ್ತಿ ಇರಬೇಕು ಕಲಿಸುವಂತ, ಹಾಗೆ ಮನೆಯವರ ಪ್ರೋತ್ಸಾಹ ಇರಬೇಕು. ಇದು ಮೂರು ಸೇರಿದರೆ ಮಾತ್ರ ಜೀವನ ತ್ರಿಕೋನವು ಸರಿಯಾಗಿ ನಡೀತದೆ. ತಂದೆ ತಾಯಿಗೆ ಪ್ರೋತ್ಸಾಹ ಇಲ್ಲದಿದ್ದರೆ, ಮಕ್ಕಳಲ್ಲಿ ಶ್ರದ್ಧೆ ಇಲ್ಲದಿದ್ದರೆ, ಟೀಚರ್ಸ್ನಲ್ಲಿ ಆಸಕ್ತಿ ಇಲ್ಲದಿದ್ದರೆ ಇದು ಯಾವುದು ಸಕ್ಸಸ್ಫುಲ್ ಆಗಲ್ಲ. ಇದು ನೂರು ಜೀವನದಲ್ಲಿ ಸಕ್ಸಸ್ಫುಲ್ ಆಗಬೇಕಾದ್ರೆ ನಮ್ಮಲ್ಲಿ ವಿದ್ಯಾರ್ಥಿಗಳಲ್ಲಿ ಬಹಳಷ್ಟು ಶ್ರದ್ಧೆ ಇರಬೇಕು. ನಮ್ಮ ತಂದೆ ತಾಯಿಯಂದಿರು ತಮ್ಮ ಮಕ್ಕಳ ಬಗ್ಗೆ ಕಣ್ಣು ಮುಚ್ಚಿ ಮಲಗುವ ತನಕ ಕನಸನ್ನು ಕಾಣ್ತಾರೆ. ನನ್ನ ಮಗಳು ಹಾಗಾಗಬೇಕು, ನನ್ನ ಮಗ ಹೀಗಾಗಬೇಕು, ದೊಡ್ಡ ಉದ್ಯೋಗಸ್ಥನಾಗಬೇಕು, ದೊಡ್ಡ ಉದ್ಯಮಿಯಾಗಬೇಕು, ಜೀವನಕ್ಕೆ ಉತ್ತಮವಾದ ಊಟ ಉಪಚಾರದ ದಾರಿಯನ್ನು ಕಂಡುಕೊಳ್ಬೇಕು ಅಂತ ತಾನು ನಿದ್ದೆ ಮಾಡುವ ತನಕ ತನ್ನ ಕನಸಿನಲ್ಲಿ ಕಾಣ್ತಾ ಇರ್ತಾರೆ. ಆದ್ದರಿಂದ ಎಲ್ಲ ಈ ಸಮಾಜದ ಮುಂದಿನ ಪೀಳಿಗೆಯ ಗೌರವಾನ್ವಿತ ವಿದ್ಯಾರ್ಥಿಗಳು ಹಾಗೂ ಪ್ರಜೆಗಳಾದ ತಾವು ಶ್ರದ್ಧೆಯಿಂದ ತಮ್ಮ ವಿದ್ಯೆಯನ್ನು ಕಲಿಯಿರಿ. ನಿಮ್ಮ ಮನಸ್ಸಲ್ಲಿ ಏನಿದೆ ಖಂಡಿತವಾಗಿಯೂ ಮಾರ್ಗ ಸಿಗ್ತದೆ. ನಿಮ್ಮ ಮಾರ್ಗದಿಂದ ಈ ಸ್ಕೂಲಿಗೂ ಒಳ್ಳೆಯ ಹೆಸರು ಬರ್ತದೆ, ಈ ನಾಡಿಗೆ ಹೆಸರು ಬರ್ತದೆ, ದೇಶಕ್ಕೆ ಹೆಸರು ಬರ್ತದೆ ಹೇಳ್ತಾ ಇನ್ನೂ ಸಹ ನಿಮ್ಮ ಕೀರ್ತಿ ಹೆಚ್ಚಿಸಿಕೊಳ್ಳಿ. ಎಲ್ಲರೂ ಶ್ರದ್ಧಾಪೂರ್ವಕವಾಗಿ ವಿದ್ಯೆಯನ್ನು ಕಲಿಯಿರಿ. ಕಲಿತ ವಿದ್ಯೆಯನ್ನು ದುರುಪಯೋಗವಾಗದೆ ದೇಶದ ಸಮಾಜದ ಒಳಿತಿಗಾಗಿ ಉಪಯೋಗಿಸಿ ಅಂತ ಹೇಳ್ತಾ ಎಲ್ಲರಿಗೂ ಇನ್ನೊಮ್ಮೆ ನನ್ನ ಕೃತಜ್ಞತೆಯು ಹಾಗೂ ನಿಮ್ಮೆಲ್ಲರಿಗೂ ನಾನು ಋಣಿಯಾಗಿರೋ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮ್ಮ ಇವತ್ತಿನ ಮುಖ್ಯ ಅತಿಥಿಗಳು ಕೊನಾಜೆ ಪ್ರಣಯ ಉಪ ನಿರೀಕ್ಷಕರಂತ ಗೌರವನ್ನುತ್ತ ರವಿ ನಾಯ್ಕ ಅವರು ನಮಗೆ ಬಹಳ ಉತ್ಸಾಹಭರಿತವಾದ ಮಾತುಗಳನ್ನ ನಮ್ಮ ವಿದ್ಯಾರ್ಥಿಗಳಿಗೆ ನೀಡಿದ್ದಾರೆ. ಅವರೇನು ಆ ಮಾತುಗಳನ್ನ ಹೇಳಿದ್ದಾರೆ ಅದೆಲ್ಲವನ್ನು ಕೂಡ ನಮ್ಮ ವಿದ್ಯಾರ್ಥಿಗಳು ಗಮನದಲ್ಲಿಟ್ಟುಕೊಂಡು ಮುಂದಿನ ದಿನಗಳಲ್ಲಿ ಅದನ್ನ ಉಪಯೋಗಿಸಿಕೊಳ್ತಾರಂತೇಳಿ ಹೇಳುತ್ತಾ ಬಹಳ ಒಂದು ಉತ್ತಮವಾದಂತಹ ಕಾರ್ಯಕ್ರಮ ಕ್ರೀಡೆ. ನಮ್ಮ ಸರ್ಪಂಚ್ ಹೇಳಿದಂತೆ ನಮ್ಮ ಪಠ್ಯ ಮತ್ತು ಪಠ್ಯೇತರ ಎರಡೂ ಚಟುವಟಿಕೆಗಳಲ್ಲೂ ಕೂಡ ವಿದ್ಯಾರ್ಥಿಗಳು ತಮ್ಮನ್ನು ತಾವು ತೊಡಗಿಸಿಕೊಂಡಾಗ ಉತ್ತಮ ವಿದ್ಯಾರ್ಥಿಯಾಗಿ ಮುಂದಿನ ದಿನಗಳಲ್ಲಿ ಉತ್ತಮ ಒಂದು ನಾಗರಿಕನಾಗಿ ಸಮಾಜದಲ್ಲಿ ಬಾಳು ಬದುಕಲಿಕ್ಕೆ ಅವಶ್ಯಕತೆ ಆಗ್ತದೆ. ಕ್ರೀಡೆಗೆ ಬಹಳಷ್ಟು ಮಹತ್ವ ಇದೆ. ಇವತ್ತು ಯಾವುದೇ ಒಂದು ಮಹತ್ತರವಾದ ಉದ್ಯೋಗವನ್ನು ನೀವು ಕಲಿತಾದ ಮೇಲೆ ನಿಮ್ಮ ಪ್ರೌಢಶಿಕ್ಷಣ, ಕಾಲೇಜು ಶಿಕ್ಷಣ, ಎಲ್ಲ ಸ್ನಾತಕೋತ್ತರ ಪದವಿ ಎಲ್ಲ ಮುಗಿದಾಗ ಉದ್ಯೋಗವನ್ನು ಅರಿಸಿಕೊಂಡು ಹೋಗುವ ಸಂದರ್ಭದಲ್ಲಿ ನೀವು ಕ್ರೀಡೆಯಲ್ಲಿ ಮಹತ್ತರವಾದಂತಹ ಸಾಧನೆಯನ್ನು ಮಾಡಿದಾಗ ಆ ಪ್ರಮಾಣ ಪತ್ರವು ಕೂಡ ನಿಮಗೆ ಅನುಕೂಲಕರವಾಗ್ತದೆ. ಆ ನಿಟ್ಟಿನಲ್ಲಿ ಅದೂ ಅಲ್ಲದೆ ನಮ್ಮ ಆರೋಗ್ಯಕ್ಕೆ ಕೂಡ ಬಹಳ ಅತ್ಯಗತ್ಯವಾದಂತಹ ಈ ಕ್ರೀಡಾ ಕ್ಷೇತ್ರ ಇದು ಬಹಳ ಮುಖ್ಯವಾದಂತಹ ಒಂದು ವ್ಯವಸ್ಥೆ. ಇದನ್ನ ತಾವೆಲ್ಲರೂ ಕೂಡ ತಮ್ಮ ಶಾಲಾ ಚಟುವಟಿಕೆಯಲ್ಲಿ ಕಾಲೇಜು ಶಿಕ್ಷಣ ಚಟುವಟಿಕೆಗಳಲ್ಲಿ ಉಪಯೋಗಿಸಿಕೊಂಡು ಮುಂದಿನ ದಿನಗಳಲ್ಲಿ ಒಂದು ಉತ್ತಮವಾದ ಸಮಾಜದ ಪ್ರಜೆಗಳಾಗಿ ಇರಬೇಕು ಅಂತ ನಾ ಸಂದರ್ಭದಲ್ಲಿ ಆಶಿಸುತ್ತ ಬಹಳ ಉತ್ತಮವಾಗಿ ಕಾರ್ಯಕ್ರಮವನ್ನು ನಾವು ಆಯೋಜಿಸುತ್ತೇವೆ. ವಿದ್ಯಾರತ್ನ ವಿದ್ಯಾಸಂಸ್ಥೆ ಈಗಾಗಲೇ ಬೇರೆ ಬೇರೆ ನಮ್ಮ ಇಲಾಖೆಯ ಸ್ಪರ್ಧೆ ಆಗಿರ್ಬೋದು ಅಥವಾ ಇತರ ಖಾಸಗಿ ಸಂಘ ಸಂಸ್ಥೆಗಳ ಸ್ಪರ್ಧೆಗಳಾಗಿರ್ಬೋದು ಎಲ್ಲದರಲ್ಲೂ ಕೂಡ ನಮ್ಮ ವಿದ್ಯಾರ್ಥಿಗಳು ಭಾಗವಹಿಸಿ ನಮ್ಮ ವಿದ್ಯಾಸಂಸ್ಥೆಗೆ ಪ್ರಶಸ್ತಿಯನ್ನು ಕೊಟ್ಟಂತಹದ್ದು ನಮ್ಮ ಸಂಸ್ಥೆಯ ಒಂದು ಹೆಮ್ಮೆಯ ಹೆಸರು. ಆ ನಿಟ್ಟಿನಲ್ಲಿ ನನ್ನೆಲ್ಲ ವಿದ್ಯಾರ್ಥಿಗಳಿಗೆ ಇವತ್ತು ಬೆಳಗಿನಿಂದ ಸಂಜೆಯವರೆಗೆ ನಡೆಯಲಿರುವಂತಹ ಈ ಕ್ರೀಡಾಕೂಟ ಅತ್ಯಂತ ಯಶಸ್ವಿಯಾಗಿ ನಡೆಯಲು ಯಾವುದೇ ರೀತಿಯಾದ ವಿಘ್ನ ಇಲ್ಲದೆ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿರುವಂತಹ ಸಂದರ್ಭದಲ್ಲಿ ಶುಭವನ್ನ ಕೋರುತ್ತಾ ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಕೂಡ ನನ್ನ ಆತ್ಮೀಯವಾದ ಶುಭಾಶಯವನ್ನು ಕೋರುತ್ತಾ ಅವರು ಮಾತು ನಿಲ್ಲಿಸ್ತೇನೆ. Respecting the rules and regulations. Which governs them. And with the desire to participate in the true spirit of sportsmanship for this honor of our school and for the glory of spirit. Along with the education, sports also the part and parcel of the academic. So today we are gathered here under the sports meet. In this occasion,
I would like to thank to our president K. Ravindra Shetty, who is giving the support throughout the academic year. I would like to thank to our chief guest Ravi Nayak, Circle Inspector of Konaje. Thank you, sir. In this occasion, I would like to thank to our one more chief guest, Ananta Krishna Yadav, President of Yadav Samaj. Thank you, sir. I would like to thank to our secretary ma'am, to my colleagues, to the media people, and other guests, those are gathered here. Even though I would like to thank all my children. At the end, I would like to say all the best wishes to the participants. Thank you, one and all. Yes, sir. Sorry, sir. Please give them a big round of applause. There is the events of the day, there is a Amos Cross Meet 2019 and 2020. There is a first heats. Yes, the first heats. Certain competitors we have in the news. Please go running with the crowd. Yes, sir. The second race has started, okay? Four push, one by one. In charge, he says, please clap for the result, I think. Yes.